ಇವತ್ತು ನಮಗೆ ಶೀತ, ಕೆಮ್ಮು, ನೆಗಡಿ, ಕೆಮ್ಮಿಗೆಲ್ಲ ಸೂಪರಾಗಿರುವಂತಹ ಮನೆಮದ್ದನ್ನು ನೋಡೋಣ. ತುಂಬ ಹೆಲ್ಪ್ ಆಗುತ್ತೆ ಈ ಮನೆಮದ್ದು. ನಮ್ಮ ಅಜ್ಜಿಂದಿರ ಕಾಲದಿಂದ ನಮ್ಮ ಮನೆಯಲ್ಲಿ ಮಾಡುತ್ತಿರುವಂತಹ ಸಿಂಪಲ್ ಆಗಿರುವ ಕೆಲವೊಂದು ಮನೆಮದ್ದುಗಳು. ಇದರಲ್ಲಿ ಯಾವುದಾದ್ರೂ ಒಂದನ್ನು ಮಾತ್ರ ಟ್ರೈ ಮಾಡಿ ನೋಡಿ. ಒಂದು 2-3 ಮನೆಮದ್ದುಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನಮಗೆ ಬೇಕಾದ್ದು ಸ್ವಲ್ಪ ಸಾಂಬಾರು ಈರುಳ್ಳಿ. ಸಾಂಬಾರು ಈರುಳ್ಳಿ ನಿಮ್ಮ ಹತ್ರ ಇಲ್ಲ ಅಂದರೆ ನಾರ್ಮಲ್ ನಾವು ಮನೆಯಲ್ಲಿ ಉಪಯೋಗಿಸುವ ಈರುಳ್ಳಿಯನ್ನು ಸಹ ನಮಗೆ ಉಪಯೋಗಿಸಬಹುದು. ಆದರೆ ಸಾಂಬಾರು ಈರುಳ್ಳಿ ಅಂದರೆ ಅದು ಸ್ವಲ್ಪ ಸ್ಟ್ರಾಂಗ್, ಅದು ಮೆಡಿಸಿನಿಗೆಲ್ಲ ತುಂಬ ಒಳ್ಳೆಯದು. ಇನ್ನು ಈ ಸಾಂಬಾರು ಈರುಳ್ಳಿದು ಸಿಪ್ಪೆ ತುಂಬ ಸುಲಭವಾಗಿ ಯಾವ ರೀತಿ ಬಿಡಿಸೋದು ಅಂತ ತೋರಿಸ್ತೀನಿ ನೋಡಿ. ಇದು 2 ಸೈಡು ಇದೇ ರೀತಿ ಕಟ್ ಮಾಡಿ ಒಂದು ಬೌಲಿಗೆ ಈ ಸಾಂಬಾರು ಈರುಳ್ಳಿಯನ್ನು ಹಾಕಿ ಇದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕಬೇಕು. ಬಿಸಿ ನೀರನ್ನು ಹಾಕಿ ಒಂದು 5 ನಿಮಿಷ ಒಂದು ಸೈಡಲ್ಲಿ ಇಟ್ಟು ಆ ನೀರು ಸ್ವಲ್ಪ ತಣ್ಣಗಾದ ಮೇಲೆ ಇದೇ ರೀತಿ ಕೈಯಲ್ಲೇ ಪ್ರೆಸ್ ಮಾಡಿದರೆ ಈರುಳ್ಳಿದು ಸಿಪ್ಪೆ ಎಲ್ಲ ತುಂಬ ಸುಲಭವಾಗಿ ನಮಗೆ ಬಿಡಿಸಬಹುದು ನೋಡಿ. ನಾನಿವಾಗ ಈ ಈರುಳ್ಳಿದು ಸಿಪ್ಪೆನೆಲ್ಲ ಬಿಡಿಸಿ ತೆಗೆದಿದ್ದೀನಿ. ಇನ್ನು ನಾವು ಈ ಮದ್ದನ್ನು ಮಾಡುವಾಗ ಈರುಳ್ಳಿಯನ್ನು ಸ್ವಲ್ಪ ಬಿಸಿ ನೀರಲ್ಲಿ ಇದೇ ರೀತಿ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಅದರಲ್ಲಿ ಸ್ವಲ್ಪ ಧೂಳು ಮತ್ತು ಎಂತಾದರೂ ಕೆಮಿಕಲ್ಸ್ ಎಲ್ಲ ಸ್ಪ್ರೇ ಮಾಡಿದರೆ ಅದೆಲ್ಲ ಹೋಗಲಿಕ್ಕೆ. ಈ ಥರ ಕ್ಲೀನ್ ಮಾಡಿರುವ ಈರುಳ್ಳಿಯನ್ನು ಒಂದು ಕುಟ್ಟುವ ಕಲ್ಲಿಗೆ ಹಾಕಿ ಚೆನ್ನಾಗಿ ಇದನ್ನು ಕುಟ್ಟಬೇಕು. ಮಿಕ್ಸಿಗೆಲ್ಲ ಹಾಕಬೇಡಿ, ಇದೇ ರೀತಿ ಕಲ್ಲಲ್ಲೇ ಹಾಕಿ ಇದನ್ನು ಕುಟ್ಟಿ ಇನ್ನಿದರ ರಸವನ್ನು ತೆಗಿಬೇಕು. ಚೂರು ಸಹ ನೀರಿನಂಶ ಇರಬಾರ್ದು. ಈ ಈರುಳ್ಳಿ ರಸದಲ್ಲೇ ನಾವು ಈ ಮನೆಮದ್ದನ್ನು ಮಾಡಬೇಕು ನೋಡಿ. ನಮಗೆ ಇವಾಗ ಒಂದು ಜಾಸ್ತಿ ಅಂದರೆ ಒಂದು 7-8 ಹನಿ ನೀರು ಸಿಗ್ತದೆ. ಇನ್ನು ಈ ಈರುಳ್ಳಿಯನ್ನು ನಮಗೆ ಪಲ್ಯ ಅಥವಾ ಒಗ್ಗರಣೆಗೆಲ್ಲ ಹಾಕ್ಬೋದು, ಸಾಂಬಾರಿಗೆಲ್ಲ ಹಾಕ್ಬೋದು. ಈರುಳ್ಳಿ ರಸಕ್ಕೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್, ಕರಿಮೆಣಸಿನ ಪುಡಿಯನ್ನು ಸೇರಿಸಬೇಕು. ಅದರೊಟ್ಟಿಗೇ ಜೇನುತುಪ್ಪ. ನಿಮ್ಮ ಹತ್ರ ಆರ್ಗ್ಯಾನಿಕ್ ಆಗಿರುವ ಜೇನುತುಪ್ಪ ಇದ್ದರೆ ಅದನ್ನೇ ತೆಗಿಲಿಕ್ಕೆ ಟ್ರೈ ಮಾಡಿ. ಮಕ್ಕಳಿಗಾದರೆ 1 ಚಮಚ ಜೇನುತುಪ್ಪ, ದೊಡ್ಡವರಿಗಾದರೆ ಅರ್ಧ ಚಮಚ ಜೇನುತುಪ್ಪ ಸಾಕು. ಜೇನುತುಪ್ಪವನ್ನು ಸಹ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ದಿನಕ್ಕೆ ಒಂದು 3 ಸಾರಿ ಇದನ್ನು ಕುಡಿದ್ರೆ ಕೆಮ್ಮು, ಕಫ ಕಮ್ಮಿ ಆಗುತ್ತೆ. ಕಫ ಹಾಗೇ ಕ್ಲಿಯರ್ ಆಗುತ್ತೆ. ಇನ್ನು 2ನೇ ಮನೆಮದ್ದು, ಒಂದು ಸಣ್ಣ ತುಂಡು ಶುಂಠಿಯನ್ನು ತಗೊಳ್ಳಿ. ಆ ಶುಂಠಿದು ಸಿಪ್ಪೆಯನ್ನೆಲ್ಲ ತೆಗೆದು ಚೆನ್ನಾಗಿ ಅದನ್ನು ಕ್ಲೀನ್ ಮಾಡಿ ಈ ಶುಂಠಿಯನ್ನು ಸಹ ನಾವು ಕುಟ್ಟುವ ಕಲ್ಲಿಗೆ ಹಾಕಿ ಚೆನ್ನಾಗಿ ಇದನ್ನು ಕುಟ್ಟಿ ಇದರದ್ದು ಸಹ ರಸವನ್ನು ಹಿಂಡಿ ತೆಗಿಬೇಕು. ಈಗ ಕೆಲವರಿಗೆ ಈರುಳ್ಳಿ ಬೆಸ್ಟ್. ಈರುಳ್ಳಿದು ಟೇಸ್ಟ್ ಇಷ್ಟ ಇಲ್ಲ ಅಂದರೆ ಇದೇ ರೀತಿ ಶುಂಠಿಯಲ್ಲಿ ಸಹ ನಮಗೆ ಮಾಡ್ಬೋದು. ಶುಂಠಿಯನ್ನು ಜಜ್ಜಿ ಅದರ ರಸವನ್ನು ತೆಗೆದಿದ್ದೀನಿ. ಇನ್ನು ಇದಕ್ಕೆ ನಾವು ಶುಂಠಿಗೆ ಸ್ವಲ್ಪ ಅರಶಿನ ಹುಡಿಯನ್ನು ಸೇರಿಸಬೇಕು ನೋಡಿ. ನಾನು ಸ್ವಲ್ಪ ಅರಶಿನ ಹುಡಿಯನ್ನು ಸೇರಿಸಿದ್ದೀನಿ. ಇನ್ನಿದಕ್ಕೆ ಸ್ವಲ್ಪ ಜೇನುತುಪ್ಪ, ಬೇರೆ ಏನು ಬೇಡ. ಶುಂಠಿ ರಸ, ಅರಶಿನ ಮತ್ತು ಜೇನುತುಪ್ಪ. ಮಕ್ಕಳಿಗಾದರೆ 1 ಚಮಚ ಜೇನುತುಪ್ಪ ಹಾಕಿ, ದೊಡ್ಡವರಿಗಾದರೆ ಒಂದು ಅರ್ಧ ಚಮಚದಷ್ಟು ಜೇನುತುಪ್ಪ ಸಾಕು. ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸಹ ದಿನಕ್ಕೆ 3 ಸಾರಿ ಸೇವಿಸಿದರೆ ನಮ್ಮದು ಎದೆಯಲ್ಲಿ ಕಟ್ಟಿರುವ ಕಫ ಎಲ್ಲ ಕ್ಲಿಯರ್ ಆಗುತ್ತೆ. ಅದೇ ರೀತಿ ನೆಗಡಿ, ಶೀತ ಎಲ್ಲ, ಗಂಟಲು ಕೊರೆತ ಸಹ ಕಡಿಮೆ ಆಗುತ್ತೆ. ಇನ್ನು 3ನೇದು ನೋಡಿ, ಸಿಂಪಲ್ ಅಂದರೆ ಸಿಂಪಲ್ ಆಗಿರುವಂತಹ ಒಂದು ಮನೆಮದ್ದು. ಒಂದು ಪಾತ್ರೆಗೆ 1 ಲೋಟ ನೀರನ್ನು ತಗೊಳ್ಳಿ. ಅದಕ್ಕೆ ಸ್ವಲ್ಪ ಸಾಂಬಾರು ಬಳ್ಳಿ ನಮ್ಮ ಕಡೆ ಎಲ್ಲ ದೊಡ್ಡ ಪತ್ರೆ ಅಂತೆಲ್ಲ ಹೇಳ್ತೀವಿ. ಇದು ಶೀತ ಕೆಮ್ಮಿಗೆ ತುಂಬ ಒಳ್ಳೆಯದು. ಇದನ್ನು ಸಾಂಬಾರು ಬಳ್ಳಿ ನೀರಿಗೆ ಹಾಕಿ ಅದರದ್ದು ನೀರು ನಾವು ಹವೆ ಹಿಡಿದ್ರೆ ಸಹ ನಮ್ಮದು ನೆಗಡಿ ಎಲ್ಲ ಕಮ್ಮಿ ಆಗುತ್ತೆ. ಇದರೊಟ್ಟಿಗೆ ಸ್ವಲ್ಪ ತುಳಸಿಯನ್ನು ಸಹ ಹಾಕಿ, ತುಳಸಿ ಅದು ದಂಟು ಸಮೇತ ಹಾಕಿ. ನಾನಿವಾಗ ಒಂದು 3-4 ತುಳಸಿ ದಂಟನ್ನು ಬಿದ್ದು ಎಲೆ ಸಮೇತ ತಗೊಂಡಿದ್ದೀನಿ ನೋಡಿ. ಇದನ್ನು ನೀರಿಗೆ ಹಾಕಿ ನಮ್ಮದು ಸಾಂಬಾರು ಬಳ್ಳಿ, ತುಳಸಿ ಮತ್ತು 1 ಲೋಟ ನೀರು. ಇನ್ನು ಇದನ್ನು ಚೆನ್ನಾಗಿ ಕುದಿಸಬೇಕು. ಕುದಿಸಿ ಇದನ್ನು ಒಂದು ಲೋಟಕ್ಕೆ ಹಾಕಿ ಬೆಳಗ್ಗೆ ನಾವು ಟೀ, ಕಾಫಿ, ಕೆಲವರು ಬಿಸಿ ನೀರೆಲ್ಲ ಕುಡಿತೀವಲ್ಲ, ಅದರ ಬದಲು ಈ ಕಷಾಯವನ್ನು ಮಾಡಿ ಕುಡೀರಿ. ಇದಕ್ಕೆ ಬೇಕಂದರೆ ನಿಮಗೆ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸ್ಬೋದು, ಬೇಡ ಅಂದರೆ ಜೇನುತುಪ್ಪವನ್ನು ಸ್ಕಿಪ್ ಮಾಡ್ಬೋದು. ಇದನ್ನು ಕುಡಿದ್ರೆ ಸಾಕು ನಮಗೆ. ಬೆಳಿಗ್ಗೆ 1 ಸಾರಿ, ಅದೇ ರೀತಿ ರಾತ್ರಿ ಊಟ ಎಲ್ಲ ಆಗಿ ಮಲಗೋದಕ್ಕಿಂತ ಮುಂಚೆ 1 ಸಾರಿ ಕುಡಿದ್ರೆ ಸಾಕು. ಇದರಲ್ಲಿ ಸಹ ಕಫ ತುಂಬಾ ಕಮ್ಮಿ ಆಗುತ್ತೆ. ಮಕ್ಕಳಿಗೆ ಸಹ ಕೊಡ್ಬೋದು, ಅದೇ ರೀತಿ ದೊಡ್ಡವರಿಗೆ ಸಹ, ಏಜ್ ಆದವರಿಗೆಲ್ಲ ನಮಗೆ ಈ ಕಷಾಯವನ್ನು ಮಾಡಿ ಕುಡಿಬೋದು. ನಾರ್ಮಲಾಗಿ ಸಿಂಪಲ್ ನೀರು, ಬಿಸಿ ನೀರು ಕುಡಿಯುವಾಗ ಅದಕ್ಕೆ ಸ್ವಲ್ಪ ತುಳಸಿ ಎಲೆ ಮತ್ತು ಸಾಂಬಾರು ಬಳ್ಳಿ ಎಲೆಯನ್ನು ಹಾಕಿ ಆ ನೀರನ್ನು ಕುಡಿತಾ ಇದ್ದರೂ ಸಾಕು. ಇನ್ನು ಲಾಸ್ಟ್ ಒಂದು ಸಿಂಪಲ್ ಅಂದರೆ ಸಿಂಪಲ್ ಆದ ಮನೆಮದ್ದು ನೋಡಿ. ನಮಗೆ ಜಾಸ್ತಿ ಕಫ, ಒಂದು ಯೆಲ್ಲೋ ಕಲರ್ ಕಫ
ಕಫ ಇದ್ದಾಗ ಇದೇ ರೀತಿ ತುಳಸಿದು ಎಲೆ ಒಂದು 5-6 ತುಳಸಿದು ಎಲೆಯನ್ನು ತಗೊಂಡು ಇದನ್ನು ನೀರಲ್ಲಿ ತೊಳೆದು ಸುಮ್ಮನೆ ಬಾಯಿಗೆ ಹಾಕಿ ಜಗಿದು ಈ ತುಳಸಿ ಎಲೆದು ರಸವನ್ನು ನುಂಗ್ತಾ ಇದ್ದರೆ ದಿನಕ್ಕೆ ಒಂದು 2-3 ಸರ್ತಿ ಇದೇ ರೀತಿ ತುಳಸಿ ಎಲೆ ರಸ ನುಂಗ್ತಾ ಇದ್ರೂ ಸಹ ಕೆಮ್ಮು ಕಫ